ನಮಗೆ ಗ್ರೇಟ್ ಅಂತ ಗೊತ್ತಿಲ್ಲದೆ ಇಂಥ ಗ್ರೇಟ್ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು ನನ್ನ ಅದೃಷ್ಟ ದೇವ್ರ ದಯೆ ಅಂತ. ನನಗೆ ಸಿನಿಮಾ ನಾಟಕೀಯ ಇರೋದ್ರಿಂದ ಇರೋದಕ್ಕಿಂತ ಸಿನಿಮಾ ಸಹಜವಾಗಿ ಪ್ರಕೃತಿ ಜೊತೆ ಹೋಗುವಂಥ ಸಿನಿಮಾಗಳು ಮುಂಚಿಂದನೂ ಇಷ್ಟ. ಅದು ಆ ರೀತಿಯಲ್ಲಿ ಅವತ್ತಿಗೆ ಅಪರಿಚಿತ ಭಾಳ ವಿಭಿನ್ನವಾದ ಚಿತ್ರ. ನೀನು ತುಂಬ ಒಳ್ಳೆ ಹಾಡುಗಾರ, ಹಾಡಕ್ಕೆ ಅಂತಲೇ ನೀನು ಜಾಯ್ನ್ ಆಗಿದ್ದು, ಆಮೇಲೆ ನೀನು ನಟ ಆದೆ. ಗುಡ್ ಆಕ್ಟರ್, ಬಹಳ ಜನನು ಇಷ್ಟಪಟ್ಟರು ಆ ಸಿನಿಮಾ ಬಂದಾಗ ಅವ್ರು ನೋಡಿ. ಸೊ ನನಗೆ ಐ ಲೈಕ್ ಕೋಕಿಲಾ ಮೋಹನ್ ಬಿಕಾಸ್ ಅವನದೇ ಒಂದು ಸ್ಟೈಲ್ ಇತ್ತು, ಇಸ್ ಓನ್ ಲಿಟಲ್ ಸ್ಟೈಲ್. ಸೊ ದೋಸ್ ಆರ್ ದ ಡೇಸ್ ವಿಚ್ ಐ ಶುಡ್ ಬಿ ಎವರ್ ಥ್ಯಾಂಕ್ಫುಲ್ ಟು ದೀಸ್ ಆಲ್ ಪೀಪಲ್. ಬಹಳಷ್ಟು ಜನ ಕಬನ್ ಪಾರ್ಕ್ ಅಲ್ಲಿ ಕಾಣತ್ತೆ ನಿಮ್ದು ಫಸ್ಟ್ ಶಾರ್ಟ್ ತೆಗೆದಿದ್ದು ಕಾಣತ್ತೆ. ಸ್ಕೂಟರ್ನಲ್ಲಿ ಬರುತ್ತೆ ಫಸ್ಟ್ ಶಾರ್ಟ್, ಅದು ಫಸ್ಟ್ ಶಾರ್ಟ್, ಅದು ಫಸ್ಟ್ ಸೀನ್. ಅದೇ ಅದು ಬಹಳ ದೊಡ್ಡ ಅನುಭವ. ಆ್ಯಂಡ್ ಅದು ತುಂಬ ಸಿನಿಮಾ ಮೊದಲು, ತುಂಬ ಜನಕ್ಕೆ ಮೊದಲು ಅಂತ ಕಾಣತ್ತೆ ಆ ಪಿಕ್ಚರ್. ನಿಮಗೆ ಮೊದಲನೇ ಸಿನಿಮಾ, ಬಾಲು ಮಹೇಂದ್ರ ಸರ್ಗೆ ಮೊದಲನೇ ಡೈರೆಕ್ಷನ್ ಸಿನಿಮಾ, ಕಮಲ್ ಹಾಸನ್ ಸರ್ಗೆ ಫಸ್ಟ್ ಕನ್ನಡ ಸಿನಿಮಾ, ಆ್ಯಂಡ್ ಶೋಭಾಗು ಮೊದಲನೇ ಕನ್ನಡ ಸಿನಿಮಾ, ರೋಜಾ ರಮಣಿ ಮೊದಲ ಕನ್ನಡ ಸಿನಿಮಾ, ಸಲೀಲ್ ಚೌಧರಿಗೆ ಮೊದಲು ಕನ್ನಡ ಮ್ಯೂಸಿಕ್ ಡೈರೆಕ್ಷನ್. ಬಹಳ ದೊಡ್ಡ ಇದು ನನ್ನ ದೇವ್ರ ದಯೆ. ನನಗೆ ಆ ಥರ ಒಂದು ಟೀಮಲ್ಲಿ ನನಗೊಂದು ಅವಕಾಶ ಸಿಕ್ಕಿದ್ದು ಅನ್ನೋದು. ಇವತ್ತಿಗೆ ನೋಡಿದ್ರೂ ಆ ಸಿನಿಮಾ ಅಷ್ಟು ಫ್ರೆಶ್ ಆಗಿದೆ, ಅಷ್ಟು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ಕಮಲ್ ಹಾಸನ್ ಅವರ ಟಾಪ್ 10 ಫಿಲಮ್ಸ್ನಲ್ಲೂ ಇದು ಬರುತ್ತೆ, ಬಾಲಮಹೇಂದ್ರ ಸರ್ ಅವರ ಟಾಪ್ 5 ಫಿಲಮ್ಸ್ನಲ್ಲೂ ಈ ಸಿನಿಮಾ ಬರುತ್ತೆ, ನನ್ನ ಫಿಲಮ್ಸ್ನಲ್ಲೂ ಬರುತ್ತೆ, ಶೋಭಾ ಬರುತ್ತೆ, ರೋಜಾ ರಮಣಿ. ಅಷ್ಟು ಅದ್ಭುತವಾಗಿ ಮಾಡಿದ್ದ ಒಂದು ಒಳ್ಳೆಯ ಸಿನಿಮಾನಲ್ಲಿ ನನಗೆ ಅವಕಾಶ ಬಂದಿದ್ದು ನನ್ನ ಅದೃಷ್ಟ ದೇವ್ರ ದಯೆ. ಬಟ್ ಅದೇನೋ ಒಂದು ಕೇಳ್ಪಟ್ಟೆ ಸರ್ ಕತೆ, ನೀವು ಫಸ್ಟ್ ಶೆಡ್ಯೂಲ್ ಮುಗಿದ ಮೇಲೆಲ್ಲ ಫಾರೆಸ್ಟ್ ಹೊರಟೋಗ್ಬಿಟ್ಟಿದ್ರಂತೆ ಬೇರೆ ಸಿನಿಮಾ ಶೂಟಿಂಗಿಗೆ, ಆಮೇಲೆ ನಿಮ್ಮನ್ನು ಕರೆಸ್ಕೊಂಡ್ರಂತೆ ಟೆಲಿಗ್ರಾಮ್ ಎಲ್ಲ ಕೊಟ್ಟು, ಏನು ಸರ್ ಕತೆ ಅದು? ಈ ಸಿನಿಮಾ ಆ್ಯಕ್ಟ್ ಮಾಡಿ ಹೋಗಿ ಮುಗಿಸಿದೆ. ಅವಾಗ ನಮ್ಮ ಟಿ ಎಸ್ ರಂಗ ಅಂತ, ನಮ್ಮ ಟಿ ಆರ್ ಶಾಮಣ್ಣ ಅಂತ ಎನ್ ಆರ್ ಕಾಲೋನಿ ಎಮ್ ಎಲ್ ಎ, ಅವ್ರ ಮಗ ಟಿ ಆರ್ ಶಾಮಣ್ಣ ನಮ್ಮ ಬೆನಕಾನಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯಾಗಿದ್ದು, ನಮ್ಮ ಎಲ್ಲರ ಜೊತೆ ಇದ್ದರು. ಅವ್ರು ಗೀಜಗ್ರ ಗೂಡು ಅಂತ ಒಂದು ಸಿನಿಮಾ ಮಾಡಿಕೊಂಡು ಅದಕ್ಕೆ ಕ್ಯಾಸ್ಟಿಂಗ್ ಎಲ್ಲ ಅವ್ರು ಮುಗಿಸಿದ್ರು. ಬಟ್ ನಾವೆಲ್ಲ ಸುಮ್ಮನೆ ಡ್ರಾಮಾಲ್ಲಿದ್ದವರು, ಫ್ರೆಂಡ್ಸ್ ಆಗಿದ್ದರಿಂದ ನೀನು ಬರ ಮೋಹನ ಅಂದರು, ನಾನು ಹೋಗ್ಬಿಟ್ಟೆ ಜಾಲಿಯಾಗಿ. ಅವ್ರ ಜೊತೆ ಅಲ್ಲಿ ಕಾರಾಪುರ ಫಾರೆಸ್ಟಲ್ಲಿ ಇದ್ದೀನಿ, ಇಲ್ಲಿ ನೋಡಿದ್ರೆ ಇಲ್ಲಿಂದ ಮಡ್ರಾಸಿಂದ ಅಲ್ಲಿಗೆ ಬಂದಿದ್ದಾರೆ. ಬಂದಾಗ ಅವ್ರಿಗೆ ಏನು ಮಾಡೋದೊಂದು ಗೊತ್ತಿಲ್ಲ, ಕೇಳಿದ್ದಾರೆ ಮೋಹನ್ ಇಲ್ಲಿ ಅಂದರೆ ಸಿನಿಮಾ ಶೂಟಿಂಗ್ ಹೋಗಿದ್ದಾನೆ ಅಂದರೆ ನಮ್ಮ ತಂದೆ ಲ್ಯಾಂಡ್ಲೈನಲ್ಲಿ, ಶೂಟಿಂಗ್ ಹೋಗಿದ್ದಾನೆ, ನಮ್ಮ ಸಿನಿಮಾ ಇಲ್ಲಿದೆ ಬಂದೇ ಇಲ್ಲ, ಇನ್ಯಾವ ಶೂಟಿಂಗ್ ಅಂತೇಳಿ ಟ್ರೈ ಮಾಡ್ತಾರೆ, ಸಿಕ್ಕೇ ಇಲ್ಲ, ಕಮ್ಯುನಿಕೇಷನ್ ಪ್ರಾಬ್ಲಮ್. ಟೆಲಿಗ್ರಾಮ್ ಕೊಟ್ಟು ನಾನು ಅಲ್ಲಿಂದ ಇಲ್ಲಿಗೆ ಬಂದಾಗಲೇ ಕಮಲ್ ಹಾಸನ್ ಅವರು ಎಲ್ಲ ವೆಯ್ಟ್ ಮಾಡಿ ಮೂರನೇ ದಿನ ಅವ್ರು ಹೊರಟಿದ್ದ ದಿನ ನಾನು ಸಾಯಂಕಾಲ ಬರ್ತೀನಿ, ಮೂರೋ ನಾಲ್ಕೋ ದಿನ ಶೂಟಿಂಗ್ ಅದು ಇದು ಮಾಡಿದ್ದಾರೆ, ನನ್ನ ಕಾಂಬಿನೇಷನ್ ಮಾಡಬೇಕಾಗಿತ್ತು, ಮಾಡೋಕ್ಕಾಗಿಲ್ಲ. ಅವಾಗ ಬಂದಾಗ ನನಗೆ ಎಲ್ಲರೂ ಸಿಟ್ಟಾಗಿದ್ದರು, ಭಾಳ ಶಿವಾನಂದ ಮಾಮಯ್ಯ ಎಲ್ಲ ನ್ಯಾಯವಾದ ಸಿಟ್ಟು. ಅವಾಗ ಕಮಲ್ ಸಾರೇ ಕರೆದು ಕಳಿಸ್ಬಿಟ್ಟು, ಏನು ಇಲ್ಲಿ ಹೋಗಿದ್ದೆ ನೀನು, ಏನು ಸಮಾಚಾರ, ಇನ್ನೊಂದು ಶೂಟಿಂಗ್ ಸರ್ ನನಗೆ, ಏನೋ ನಮ್ಮ ಬೆನಕ ಏನೋ ಟಿ ಎಸ್ ರಂಗ ಅದು ಇದು ಅಂದೆ. ಅಲ್ಲ ಕರೆಕ್ಟ್, ಇದಕ್ಕೆ ಯಾಕೆ ಇಲ್ಲ ಹೇಳಲಿಲ್ಲ, ನೀನು ಯಾಕೆ ಹೇಳ್ತಾರೆ, ನೀನು ಕೇಳಬೇಕು, ನೀನು ಭಾಳ ಬ್ಯುಸಿ ಆಗೋನು, ಒಂದು ಡೈರಿ ಇಟ್ಕೊ, ಯಾವ್ಯಾವಾಗ ಬೇಕು ಅಂತ ಎಲ್ಲರೂ ಕೇಳಿ ಬರೆದಿಟ್ಕೊಳ್ಳೋದು ಕಲ್ತ್ಕೊಳ್ಳಿ ನೀವು, ದಿಸ್ ಯು ಶುಡ್ ಟ್ರೈ ಟು ಮೈಂಟೈನ್ ಯುವರ್ ಡೈರಿ ಫಾರ್ ದ ಫಿಲಮ್ ಅಂತ ಕಮಲ್ ಹಾಸನ್ ಅವ್ರು ಹೇಳಿ ನಮ್ಮ ಮಾಡಿದ್ರು. ಅದರ ನಂತರ ಇದುವರೆಗೂ ಯಾವ ಒಂದು ಸಿನಿಮಾಗೂ ನನ್ನಿಂದ ಲೇಟ್ ಆಗಿಲ್ಲ, ನಾನು ಕಾಯಿಸಿಲ್ಲ. ಫ್ಯಾಂಟಾಸ್ಟಿಕ್ ಸರ್. ಇವಾಗ ಈ ಒಂದು ಬೈಟ್ನ ನಾನು ನಿಮ್ಗೆ ತೋರಿಸ್ಲೇಬೇಕು, ಯಾಕೆಂದರೆ ಅವ್ರ ರಿಲೇಟೆಡ್ ಆಗಿ ನೀವು ಮಾತಾಡಿದ್ರಿ. ನಮಸ್ಕಾರ, ನಾನು ಜಿ ವಿ ಶಿವಾನಂದ್ ಅವ್ರ ಮಗಳು, ಗುಬ್ಬಿ ವೀರಣ್ಣ ಅವರ ಮೊಮ್ಮಗಳು. ಗುಬ್ಬಿ ವೀರಣ್ಣ ಅವ್ರು ಎಲ್ರಿಗೂ ಪರಿಚಯನೇ ಇದ್ದಾರೆ, ಇಡೀ ಕರ್ನಾಟಕ, ಇಡೀ ಕರ್ನಾಟಕ ಏನು, ಇಡೀ ದೇಶದಲ್ಲೇ ಹೆಸರುವಂಥ ನಾಟಕರತ್ನ ಗುಬ್ಬಿ ವೀರಣ್ಣ ಅವರ ಮಗನ ಮಗಳು, ಶಿವಾನಂದ್ ಅವ್ರ ಮಗಳು. ಶಿವಾನಂದ್ ಇನ್ನೊಂದು ಜನ್ಮ ಅನ್ನೋದಿದ್ದರೆ ನಾನು ಅವ್ರ ಮಗಳಾಗ್ಬಿಟ್ಟಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಅಂಥ ಅದ್ಭುತವಾದ ವ್ಯಕ್ತಿ, ತುಂಬ ಒಳ್ಳೆಯ ಹೃದಯದ ವ್ಯಕ್ತಿ, ಆ ಥರ ಬಹುಶಃ ನನಗೆಲ್ಲೂ ಸಿಗೋದಿಲ್ಲ ಅನಿಸುತ್ತೆ. ಹಿ ಇಸ್ ವೆರಿ ಗ್ರೇಟ್. ಪ್ರತಿಯೊಬ್ಬರೂ ತುಂಬ ಹೃದಯದಿಂದ, ತುಂಬ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸೋರು, ಮತ್ತು ಅವರಿಂದಾಗಿ ಎಷ್ಟೋ ಜನ ಎಲ್ಲ ಫೀಲ್ಡಲ್ಲಿ, ಅಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಆ್ಯಕ್ಟಿಂಗಲ್ಲಿ ಇರ್ಬೋದು, ಮತ್ತು ಪ್ರೊಡಕ್ಷನ್ ಹುಡುಗರು ಇರ್ಬೋದು, ಎಲ್ಲರಲ್ಲೂ ನಮ್ಮ ಅಪ್ಪಾಜಿ ಎಷ್ಟೋ ಜನನ ಹೆಸರು ಸಜೆಸ್ಟ್ ಮಾಡಿ ಅವರಿಗೆ ಕೆಲಸ ಸಿಗುವಾಗ ಮಾಡಿದ್ದಾರೆ. ಆ ಥರ ವ್ಯಕ್ತಿ ಬಹುಶಃ ಸಿಗೋದು ತುಂಬ ಕಷ್ಟ ಅನಿಸುತ್ತೆ. ಎಲ್ಲರೂ ತಮ್ಮ ಸುಖ ನೋಡ್ಕೊಳ್ತಾರೆ. ಅವರು ಎಂಥ ವ್ಯಕ್ತಿ ಅಂತಂದರೆ, ನಾವೆಲ್ಲ ಆ್ಯಕ್ಟ್ ಮಾಡ್ತಿದ್ವಿ, ಆದರೆ ಯಾವತ್ತೂ ಯಾವ ಡೈರೆಕ್ಟರ್ ಹತ್ರ ನಮ್ಮ ಹೆಸರನ್ನ ಯಾವತ್ತೂ ಸಜೆಸ್ಟ್ ಮಾಡಿಲ್ಲ. ಬೇರೆಯವ್ರ ಹೆಸರು ಸಜೆಸ್ಟ್ ಮಾಡ್ತಿದ್ರೆ ಮಕ್ಕಳ ಹೆಸರು ಯಾವತ್ತೂ ಸಜೆಸ್ಟ್ ಮಾಡಲಿಲ್ಲ.
ನಮಗೆ ಟ್ಯಾಲೆಂಟ್ ಇದೆ, ಅವರೇ ಗುರುತಿಸಿ ನಮ್ಮನ್ನು ಕರ್ಕೊಳ್ತಾರೆ ಅನ್ನೋ ಒಂದೇ ಒಂದು ಅಭಿಪ್ರಾಯದಿಂದ ಅವ್ರು ಸುಮ್ಮನೆ ಇದ್ರು. ಬಟ್ ಬೇರೆಯವ್ರಿಗೆಲ್ರಿಗೂ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅಂತ ವ್ಯಕ್ತಿ ನಿಜವಾಗ್ಲೂ ಸಿಗೋದು ಕಷ್ಟ. ಇವತ್ತು ನಾನು ಅವ್ರನ್ನ ತುಂಬ ನೆನೆಸ್ಕೋತಾ ಇದ್ದೀನಿ. ಐ ಆಮ್ ಮಿಸ್ಸಿಂಗ್ ಯು ಡ್ಯಾಡಿ. ಅಪ್ಪಾಜಿ, ಐ ಆಮ್ ಮಿಸ್ಸಿಂಗ್ ಯು. ಹಾಯ್ ಮೋನಾ, ಹೇಗಿದ್ದೀಯಾ? ನಾವು ಸುಮಾರು ಬೆನ್ಕದಲ್ಲಿ ಕಳೆದ ನೆನಪುಗಳು ತುಂಬ ಚೆನ್ನಾಗಿದ್ದವು. ಈಗಲೂ ಚೆನ್ನಾಗಿ ಆ ನೆನಪಲ್ಲೇ ನಾವು ಇದು ಮಾಡ್ತಾ ಇದ್ದೀವಿ. ನಾನು ಸ್ವಂತ ಸಿಕ್ಕಿದಾಗಂತೂ ಆ ನೆನಪಿಸ್ಕೊಳ್ತಾನೆ ಇರ್ತೀವಿ. ನೀನು ತುಂಬ ಒಳ್ಳೆ ಹಾಡುಗಾರ, ಹಾಡಕ್ಕೆ ಅಂತಲೇ ನೀನು ಜಾಯ್ನ್ ಆಗಿದ್ದು, ಆಮೇಲೆ ನೀನು ನಟ ಆದೆ, ತುಂಬ ಖುಷಿ. ಉನ್ನತ ಮಟ್ಟದಲ್ಲಿ ಇದೆಯಾ, ದೇವ್ರು ನಿನಗೆ ಒಳ್ಳೇದು ಮಾಡಲಿ, ತುಂಬ ಸಂತೋಷ. ಥ್ಯಾಂಕ್ ಯು ವೆರಿ ಮಚ್. ಸಿಗೋಣ, ಯಾವಾಗನ ಹಿಂಗೆ ಸಿಗೋಣ, ಆಯಿತಾ? ನೋಡಿ, ತುಂಬ ವರ್ಷಗಳಾಗೋಗಿದೆ, ಈ ರೀತಿನಾದ್ರೂ ನಾವು ಭೇಟಿ ಮಾಡ್ತಾ ಇದ್ದೀವಿ, ಸಂತೋಷ. ಸುಂದರ ಶ್ರೀ, ಥ್ಯಾಂಕ್ ಯು. ನಾವೆಲ್ಲ ಒಳ್ಳೆ ಗ್ಯಾಂಗು, ಒಂದೇ ಗ್ಯಾಂಗು. ಬೆನಕ, ಜಸ್ಮೌಡನ್, ಜೈ ಶ್ರೀಮ, ಪಪ್ಪಿಮ, ಇವ್ ಗ್ಯಾಂಗು. ಜೈ ಶ್ರೀಮ ಯಾವಾಗಲೂ ನಮಗೆ ಟೀಚರ್ ಆಗಿದ್ದರು. ಇವ್ರ ಜೊತೆ ಎಲ್ಲ ಭಾಳ ಭಾಳ ಒಳ್ಳೆ ದಿನಗಳನ್ನು ಕಳೆದಿದ್ದೇನೆ. ಭಾಳ ಒಳ್ಳೆ ಫ್ರೆಂಡ್ಲಿ ಆಗಿದ್ದರು. ಎಂಥ ಟ್ಯಾಲೆಂಟೆಡ್ ಸುಂದರಶ್ರೀ ಅಂದರೆ, ಶಿ ವಾಸ್ ಗ್ರೇಟ್. ಭಾಳಷ್ಟು ಟೂರ್ ಹೋಗಿದ್ದೇವೆ, ಭಾಳಷ್ಟು ಎಂಜಾಯ್ ಮಾಡಿದ್ದೇವೆ. ಇಟ್ಸ್ ಎಕ್ಸ್ಟ್ರಾಡಿನರಿ ಟೀಮ್. ಬಹುಶಃ ನನ್ನ ಕಾಲೇಜು ದಿನಗಳ ನಂತರ ಅತ್ಯಂತ ನೆನಪಿನಲ್ಲಿ ಉಳಿಯುವಂತಹ ಒಳ್ಳೆ ದಿನಗಳು ಅಂದರೆ ಈ ಬೆನಕ ಮತ್ತು ಈ ರವೀಂದ್ರ ಕಲಾಕ್ಷೇತ್ರದ ದಿನಗಳಂತ ಧೈರ್ಯವಾಗಿ ಹೇಳ್ಬೋದು. ಎಂಥ ಒಳ್ಳೆ ಕುಟುಂಬ. ಗುಬ್ಬಿ ವೀರಣ್ಣವರು ಅಂದರೆ ಕರ್ನಾಟಕದಲ್ಲಿ ಇವತ್ತಿಗೂ ಎದ್ದು ನಿಂತು ಏನು ಅಂತ ಕೇಳುವಂತಹ ಪರಿಸ್ಥಿತಿಯಲ್ಲಿರುವಂತಹ ಅತ್ಯಂತ ದೊಡ್ಡ ನಟರು, ಕಂಪ್ನಿ ಡ್ರಾಮಾ ಕಂಪ್ನಿ ಇಟ್ಟ ಅವರು ಹಿರಿಯ ವ್ಯಕ್ತಿ. ಅವ್ರ ಕುಟುಂಬದಲ್ಲಿ ಜಿ ವಿ ಶಿವಾನಂದ್ ಅವ್ರ ಕಣ್ಣಿಗೆ ನಾನು ಬಿದ್ದಿದ್ದೆ ಭಾಳ ಭಾಳ ಹೆಮ್ಮೆ ಅನಿಸುತ್ತೆ. ಅವರ ಮಗಳಾದ ಸುಂದರಶ್ರೀ. ಥ್ಯಾಂಕ್ ಯು ಸೋ ಮಚ್ ಮಾ, ಥ್ಯಾಂಕ್ ಯು, ಥ್ಯಾಂಕ್ ಯು. ಗಾಡ್ ಬ್ಲೆಸ್ ಯು. ಥ್ಯಾಂಕ್ ಯು. ಶಿವಾನಂದ್ ಮಾಮಯ್ಯ ಅವ್ರು ಹೇಳಿದ್ದಷ್ಟು ಸತ್ಯನೇ. ಬಹಳ ಒಳ್ಳೆ ವ್ಯಕ್ತಿ, ಭಾಳ ಹೆಲ್ಪಿಂಗ್ ನೇಚರ್ ಆಗಿರ್ಬೋದು. ಹಾಗೆ ಆ ಶೂಟಿಂಗ್ ಟೈಮಲ್ಲಿ ನನಗೆ ಜಯಶ್ರೀ ಅಮ್ಮ ಭಾಳ ಹೆಲ್ಪ್ ಮಾಡಿದ್ದಾರೆ. ಬಿ ಜಯಶ್ರೀ ಅವರ ಅವರು ಅವ್ರ ಸಿಸ್ಟರ್ ಪಪ್ಪಿ ಆಗಿರ್ಬೋದು, ಇವರಿಗೆಲ್ಲ ನಾನು ಲೈಫ್ ಲಾಂಗ್ ಐ ಶುಡ್ ಬಿ ಥ್ಯಾಂಕ್ಫುಲ್ ಟು ದಮ್. ಯಾಕಂದರೆ ಒಂದು ಹೊಸ ಒಂದು ಯೂನಿಟಲ್ಲಿ ಇವರೆಲ್ಲ ನನ್ನ ಜೊತೆ ಇದ್ದಾಗ ನನಗೆ ಧೈರ್ಯ ತುಂಬಿದ್ರು ಒಂದು ಸಿನಿಮಾದಲ್ಲಿ. ಯಾಕಂದರೆ ಒನ್ ಆಫ್ ದ ಫೈನೆಸ್ಟ್ ಆ್ಯಕ್ಟ್ರೆಸ್ಸು ಅವತ್ತಿಗೇನೆ ಕಮಲ್ ಹಾಸನ್ ಅವರುಗಳು ಭಾಳ ದೊಡ್ಡ ಸ್ಟಾರ್. ಅವ್ರು ನೋಡೋಕ್ಕೆ ಅಷ್ಟು ಹುಡುಗಿರು ಹುಡುಗಿರೆಲ್ಲ ಕಬ್ಬನ್ ಪಾರ್ಕ್ ಬರೋ ಟೈಮು, ಅಷ್ಟು ದೊಡ್ಡ ಒಂದು ದೊಡ್ಡ ಹೀರೋ. ಶೋಭಾ, ರೋಜಾರಮಣಿ, ಬಾಲು ಮಹೇಂದ್ರ ಸರ್ ಅವರೇ ಕ್ಯಾಮರಾ ಆಗೋದು ಎಲ್ಲ ನನಗೆ ಹೊಸ್ತು. ಶಿವಾನಂದ ಮಾಮಯ್ಯ ಅಸೋಸಿಯೇಟ್ ಡೈರೆಕ್ಟರ್. ಅವ್ರ ಜೊತೆ ಜೈಶ್ರೀಮ ಅಂತೂ ಬರೋರು, ನಮ್ಮ ಪಪ್ಪಿ ಅವರು ಬರೋರು, ನನಗೆ ಧೈರ್ಯ ಕೊಡೋರು. ಅದರೊಳಗೆ ಇನ್ಫ್ಯಾಕ್ಟ್ ದೇರ್ ಇಸ್ ಒಂದು ಸೀನ್ ಕಮಲಾಸನ್ ಅವ್ರಿಗೆ ನಾನು ಬಯ್ಯೋ ಥರ ಒಂದು ಸೀನ್ ಇದೆ, ಭಾಳ ನೀನು ಯೂಸ್ಲೆಸ್ ಹಾಗೆ ಹೇಗೆ ಅಂತ. ಇಟ್ಸ್ ನಾಟ್ ಎ ಜೋಕ್ ಟು ಒಂದು ಹೊಸಬ ಅಷ್ಟು ದೊಡ್ಡ ಆ್ಯಕ್ಟ್ರಿಗೆ ಏಕ್ದಮ್ ಹಂಗೆ ಹೇಳೋದೆಲ್ಲ ಕಷ್ಟ. ಅದು ಸ್ಪಾಟ್ನಲ್ಲಿ ಪ್ರಿಪೇರ್ ಮಾಡಿ ಹೇಳೋದು ಅಷ್ಟೇ, ಯಾಕಂದರೆ ಇವ್ ನಮ್ಗೆ ದಿನಗಟ್ಟಲೆ ಮುಂಚೆಲ್ಲ ಹೇಳಿದ್ದೆಲ್ಲ ಇಲ್ಲ. ಆ ಸೀನಲ್ಲೆಲ್ಲ ಜಯಶ್ರೀ ಅವರು ಭಾಳ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಅವರು ಒಂದು ಸ್ಪಾಟಲ್ಲಿ ಬಂದಾಗ, ಯಾಕೆ ಮೋನ ಚೆನ್ನಾಗಿ ಮಾಡ್ತೀಯಲ್ಲ, ನಿನಗೇನು ಪ್ರಾಬ್ಲಮ್ ಹೇಳು ಮೋನ, ಮೋಟಿವೇಶನ್ ಹಾಂ ಚೆನ್ನಾಗಿ ಮಾಡ್ತೀಯಲ್ಲೋ ನೀನೇನು, ಅವ್ರು ಕಮಲ್ ಹಾಸನ್ ಆದರೆ ಏನು, ನೀನು ಈ ಕ್ಯಾರೆಕ್ಟ್ರಲ್ಲಿ ನೀನಲ್ವೇನು ಕ್ಯಾರೆಕ್ಟರ್ ಈ ಥರ ಒಂದು ಚಿಕ್ಕ ಚಿಕ್ಕ ಫೀಲಿಂಗ್ಸ್ ಬರ್ತಾರೆ. ಆ ಇನ್ಸ್ಪಿರೇಷನ್ನಲ್ಲಾಗಲಿ ಅವರಾಗಲಿ ಪಪ್ಪಿ ಅಮ್ಮವ್ರಿಗೆ, ನಂತರ ಈ ಬೆನಕ ಬೆಸ್ಟ್ ಡೇಸ್ ನನಗೆ, ಅದ್ರೊಳಗೆ ಡೌಟೇ ಇಲ್ಲ. ಒನ್ ಆಫ್ ದ ಬೆಸ್ಟ್ ಡೇಸ್ ನನಗೆ ಕೆರಿಯರ್ ಮೇಲೆ ವಾಸ್ ಬೆನಕ ಡೇಸ್ ಅಂಡ್ ದ ಕೋಕ್ಲಾ ಡೇಸ್. ಯು ಆರ್ ವೆರಿ ಪ್ರೌಡ್ ಅಬೌಟ್ ದಟ್. ಇವತ್ತಿಗೂ ಪ್ರೌಡ್, ಅದರೊಳಗೆ ಡೌಟೇ ಇಲ್ಲ. ನನಗೆ ಬಿ ವಿ ಕಾರಂತರ ಮೊದಲನೇ ಗುರು ಅನ್ನೋದ್ರೊಳಗೆ ನನಗೆ ಯಾವ ಇದೂ ಇಲ್ಲ. ಯಾಕಂದರೆ ಅಷ್ಟು ದೊಡ್ಡ ವ್ಯಕ್ತಿ, ಅಷ್ಟು ಸರಳವಾಗಿರೋದಕ್ಕೆ ನಾವೆಲ್ಲ ಹೀದೀವಿ ಅಂದರೆ ನಮಗೆಲ್ಲ ಅವ್ರ ಸ್ಫೂರ್ತಿ. ಎಲ್ಲರೂ ಎಲ್ಲ ಕೆಲಸ ಮಾಡಬೇಕು, ಅದೇ ಟಿ ಎಸ್ ರಂಗ ಆಗಿರ್ಬೋದು, ನಾಗಾಭರಣ ಆಗಿರ್ಬೋದು, ಇವಾಗ ರಮೇಶ್ ಭಟ್ ಆಗಿರ್ಬೋದು, ನಮ್ಮ ಸುಂದರ್ ರಾಜ್ ಸುಂದರ್ ಆಗಿರ್ಬೋದು, ಹಾಗೆ ಭಾಳಷ್ಟು ಜನಗಳು ಎಲ್ಲರೂ ಇದ್ದಾರೆ. ಇವತ್ತು ಇದೆ ಸುಂದರ್ಶ್ರೀ, ನೀವು ಹೇಳಿದಾಗ ಎಲ್ಲರೂ ಗೊತ್ತು ಅಂತೀನಿ. ಒಬ್ಬೊಬ್ಬರಾಗಿ ಬಸವರಾಜ್ ವಾಲಿ ನಾನು ಮಿಸ್ ಮಾಡ್ತಾನೆ, ಇನ್ನೊಬ್ಬ ವ್ಯಕ್ತಿ ಭಾಳ ಆಗ ಆ ನಂಬರ್ ಆಫ್ ಡೇಸ್ನಲ್ಲಿ ಅವನ ಮನೆಯಲ್ಲಿ ಅವನ ಸ್ಟುಡಿಯೋನಲ್ಲಿ ಎಷ್ಟು ದಿನ ಮಲಗಿದ್ದೀನಿ ನನಗೆ ಗೊತ್ತಿಲ್ಲ. ವಿ ವಿ ಪುರಂ ಸಜ್ಜನ್ ವಿ ವಿ ಪುರಂ ಸಜ್ಜನ್ ಸರ್ಕಾರ. ಆಮೇಲೆ ನಮ್ಮ ಮೇಕಪ್ ರಾಮಕೃಷ್ಣ, ಆ ಕಲಾ ಸಂಪದ ಅಂತ ಒಂದು ಆಫೀಸ್ ಇತ್ತು ನಮ್ಮ ಮಿನರ್ವ ಥಿಯೇಟ್ರ್ ಹತ್ರ, ಬೆನಕ ಆಫೀಸ್. ಅಲ್ಲಿ ಅವ್ರದ್ದು ಒಂದು ರೂಮ್ ಇತ್ತು ಮೇಕಪ್ ಮ್ಯಾನ್ ಅವ್ರು.
ಅವರು ಭಾಳಷ್ಟು ಸಿನಿಮಾಗಳಲ್ಲಿ ಡ್ರಾಮಾಗಳಲ್ಲಿ ಕೆಲಸ ಮಾಡ್ಕೊಂಡು ಬರೋದ್ರಿಂದ ಅವರೊಂದು ರೂಮ್ ತೊಗೊಂಡಿದ್ದ ಅವನು. ಆ ರೂಮಲ್ಲಿ ಮಲಗ್ತಿದ್ವಿ ಜಾಲಿಯಾಗಿ ಸಾಯಂಕಾಲದೊತ್ತು. ಅವ್ರ ಪಾಪ ಎಷ್ಟೊತ್ತಿಗೋ ಬರೋನು, ಹೆಂಗೋ ಬಂದು ಎಲ್ಲೋ ಮಲಗಿ ಬೆಳಗ್ಗೆ ತಿರುಗಿ ಕೆಲ್ಸಕ್ಕೆ ಓಡೋಗ್ಬಿಡೋರು. ಸೊ ದೋಸ್ ಆರ್ ದ ಡೇಸ್ ವಿಚ್ ಐ ಶುಡ್ ಬಿ ಎವರ್ ಥ್ಯಾಂಕ್ಫುಲ್ ಟು ದೀಸ್ ಆಲ್ ಪೀಪಲ್. ಭಾಳಷ್ಟು ಜನ ನನಗೆ ಸಪೋರ್ಟ್ ಮಾಡಿದ ಅಷ್ಟು ಜನಗಳಿಗೆ ನಾನು ಥ್ಯಾಂಕ್ಸ್ ಹೇಳಬೇಕಾದ ಹೇಳಬೇಕು ಅನ್ನೋದಲ್ಲ, ಥ್ಯಾಂಕ್ಸ್ ಹೇಳ್ತಾನೆ ಇರ್ತೀನಿ ಅನ್ನೋದು ಸತ್ಯ. ಜೈಶ್ರೀ ಆಗಿರ್ಬೋದು, ಎಷ್ಟು ನನಗೆ ಸ್ಫೂರ್ತಿ ಕೊಟ್ಟಿದ್ದಾರೆ, ಇನ್ಸ್ಪೈರ್ ಮಾಡಿದ್ದಾರೆ ಅಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಡ್ರಾಮಾಯಿಂದ ಸಿನಿಮಾಗೆ ಬಂದಿರ್ಬೋದು, ಆದರೆ ಆ ಡ್ರಾಮಾನಲ್ಲಿರೋ ಬೇಸಿಂದನೇ ನಾನು ಇವತ್ತಿಗೆ ಹೀಗಿದ್ದೀನಿ ಅಂತ ನಾನು ಹೇಳ್ಕೊಳೋಕೆ ಇಷ್ಟಪಡ್ತೀನಿ. ಅದರೊಳಗೆ ಡೌಟ್ ಇಲ್ಲ. ಐ ಆಮ್ ಸೋ ಗ್ರೇಟ್ಫುಲ್ ಟು ಇವನ್ ಸುಂದರಶ್ರೀ, ಎವ್ರಿ ಒನ್ ವಾಸ್ ಸೋ ಗುಡ್ ಟು ಮೀ. ಸೊ ಅದು ಭಾಳ ಹೆಮ್ಮೆ ಅನ್ಸುತ್ತೆ. ಥ್ಯಾಂಕ್ ಯು ಸುಂದರಶ್ರೀಮ, ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೀತಿಯ ಮೆಸೇಜ್ಗೆ. ಆ್ಯಂಡ್ ನಾನು ಮೋಹನ್ ಸರ್ನ ತುಂಬ ಡೀಪಾಗಿ ನೋಡ್ತಾ ಇದ್ದೆ, ತುಂಬ ಕಂಟ್ರೋಲ್ ಮಾಡಿದ್ರು. ನಿಮ್ಮ ತಂದೆಯವ್ರ ಬಗ್ಗೆ ಮಾತುಗಳನ್ನ ಕೇಳಬೇಕಾದ್ರೆ ಹಿ ವಾಸ್ ಲಿಟ್ಲ್ ಎಮೋಷ್ನಲ್, ಬಟ್ ಹಿ ಸಪ್ರೆಸ್ಡ್ ಹಿಮ್ಸೆಲ್ಫ್, ಅದು ಬೇರೆ ಪ್ರಶ್ನೆ. ಸೊ ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಕೋಕಿಲ ಸಿನಿಮಾ ಆಯಿತು, ಕೋಕಿಲ ಆದಮೇಲೆ ನೀವು ಮಾಡಿದ ಎರಡನೇ ಕನ್ನಡ ಸಿನಿಮಾ ಅಪರಿಚಿತ ಅಂತ. ನೀಜಂಗನಗೂಡು, ಅದೇ ಹೇಳಿದ್ನಲ್ಲ, ಹಾಂ ಶೂಟಿಂಗ್ ಹೋಗಿದ್ದೆ ಅಂತ ಹೇಳಿದ್ರಲ್ಲ, ಅದೇ ಎರಡನೇದು ರಿಲೀಸ್. ಆ ನಂತರ ಮಾಡಿತ್ತು ಅಪರಿಚಿತ. ಸೊ ಕಾಶಿನಾಥ್ ಸರ್ ಡೈರೆಕ್ಷನ್? ಕಾಶಿನಾಥ್ ಅನದರ್ ಗ್ರೇಟ್. ನಮಗೆ ಗ್ರೇಟ್ ಅಂತ ಗೊತ್ತಿಲ್ಲದೆ ಇಂಥ ಗ್ರೇಟ್ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ, ದೇವ್ರ ದಯೆ ಅಂತಲೇ ಹೇಳ್ಬೋದು. ಅಪರಿಚಿತ ನಿಮ್ಮದು ಕೀ ಕ್ಯಾರೆಕ್ಟರ್ ಸರ್, ನಿಮ್ಮದು ಓಪನಿಂಗಲ್ಲೇ ಬರುವಂಥ ಒಂದು ಕ್ಯಾರೆಕ್ಟ್ರು, ಒಂದು ಇಂಪಾರ್ಟೆಂಟ್ ಮೇಜರ್ ರೋಲ್. ಎನಿ ಮೆಮೊರೀಸ್ ವಿತ್ ಕಾಶಿನಾಥ್ ಸರ್? ಸರ್ ಇಲ್ಲ ಅದೇ ನಾ ಒಂದು, ಅವರು ಕುಂದಾಪುರದವರು ಅಂತ ಗೊತ್ತು, ಆಮೇಲೆ ಗೊತ್ತಾಗಿದ್ದು, ನನಗೆ ಮುಂಚೆ ಗೊತ್ತಿರಲಿಲ್ಲ. ಇನ್ನೊಂದು, ಅವರು ಅದೇ ಫಿಲಮ್ ಮೇಕಿಂಗ್ ಹೊಸದಾಗಿ ಅಪ್ರೋಚ್ ಮಾಡೋದು ನಾನು ಮುಂಚಿಂದ ಇಷ್ಟ ಇದೆ. ನಮ್ಮ ಬೆನಕಾಯಿಂದ ಬಂದಿದ್ದರಿಂದ ನನಗೆ ಸಿನಿಮಾ ನಾಟಕೀಯ ಇರೋದ್ರಿಂದ ಇರೋದಕ್ಕಿಂತ ಸಿನಿಮಾ ಸಹಜವಾಗಿ ಪ್ರಕೃತಿ ಜೊತೆ ಹೋಗುವಂಥ ಸಿನಿಮಾಗಳು ಮುಂಚಿಂದನೂ ಇಷ್ಟ. ಆ ರೀತಿಯಲ್ಲಿ ಅವತ್ತಿಗೆ ಅಪರಿಚಿತ ಭಾಳ ವಿಭಿನ್ನವಾದ ಚಿತ್ರ. ಇನ್ನೊಂದೇನೆಂದರೆ ನನ್ನ ಸ್ನೇಹಿತೆ ಕೋಕಿಲ ಅಂತ ಭಾಳ ಪರಿಚಯ ಆಗಿ ಆದ ಶೋಭಾ, ಅವರನ್ನು ರೇಪ್ ಮಾಡೋ ಥರ ಎಲ್ಲ ಸೀನ್ ಇದೆ, ಅದು ನಾವು ನಕ್ಕೊಂಡೆ ಗಲಾಟೆ ಮಾಡಿ ಮಾಡಿದ್ದೆಲ್ಲ ಜ್ಞಾಪಕ ಇದೆ. ಆಕೆನೂ ನಾವು ಕಳ್ಕೊಂಬಿಟ್ವಿ ಭಾಳ ಮುಂಚೆ, ಭಾಳ ನನ್ನ ಮೊದಲ ಸ್ನೇಹಿತೆ ಸಿನಿಮಾನಲ್ಲಿ ಆಕೆನೆ. ಸೊ ಅವರನ್ನು ಕಳ್ಕೊಂಡ್ವಿ. ಆದರೆ ನಮ್ಮ ಸುರೇಶ್ ಹೆಬ್ಳಿಕರ್ ನಮ್ಮ ನಾಟಕದಲ್ಲಿ ನಮ್ಮ ಜೊತೆ ಸತ್ತವರೆಲ್ಲ ಮಾಡಿದವರು. ಸೊ ಈ ಎಲ್ಲರ ಜೊತೆ ಇದ್ದಾಗ ನಮಗೆ ಈಸಿ ಆಯಿತು ಸಿನಿಮಾ ಕಲ್ತ್ಕೊಳ್ಳಿಕ್ಕೆ, ತಿಳಿಯಲಿಕ್ಕೆ ಮತ್ತು ಮಾಡಲಿಕ್ಕೆ ಭಾಳ ಈಸಿ ಆಯಿತು. ನಿಮ್ಮ ಅಪರಿಚಿತ ಟೀಮಿಂದ ಒಬ್ಬರು ಒಂದು ವಾಯ್ಸ್ ನೋಟ್ ಕಳಿಸಿದ್ದಾರೆ ನಿಮಗೆ, ನಾನು ಕೇಳಿಕೊಂಡೆ. ಸೊ ಅವರಿಂದ ಒಂದು ವಾಯ್ಸ್ ನೋಟ್ ಬಂದಿದೆ ನಿಮಗೋಸ್ಕರ ಸ್ಪೆಷಲಾಗಿ. ಅವ್ರ ವೀಡಿಯೋನೇ ತೊಗೋಬೇಕಾಯಿತು, ಬಟ್ ಅವ್ರ ಪಾಪ ಎಲ್ಲೋ ಟೈರ್ಡ್ ಅಪ್ ಆಗಿದ್ದರಿಂದ ನಾ ಮೋಹನ್ ಬಗ್ಗೆ ಮಾತಾಡಲೇಬೇಕು, ಮಾತಾಡೋದನ್ನು ಚೆನ್ನಾಗಿ. ಈ ಒಂದು ವಾಯ್ಸ್ ನೋಟ್ ನಿಮಗೋಸ್ಕರ ಕಳಿಸ್ಕೊಟ್ಟಿದ್ದಾರೆ ಸರ್. ಈ ಕೋಕಿಲ ಮೋಹನ್ ರವರು ನಾನು ನೋಡಿದ್ದೇನೆ, ಯಾಕಂದ್ರೆ ಅವರು ಕೂತ್ಕೊಂಡು ಒಂದು ಡ್ರಮ್ ಹೊಡಿತಾ ಇರ್ತಾರೆ ಒಂದು ಶಾಟ್ನಲ್ಲಿ. ಅವ್ರ ತಾಯಿಗೆ ಏನೋ ಒಂದು ಚಾಲೆಂಜ್ ಮಾಡ್ತಾರೆ, ಅವ್ರ ತಾಯಿಗೆ ಚಾಲೆಂಜ್ ಮಾಡಿದ್ದು ಅವ್ರ ಒಂದು ಎಕ್ಸ್ಪ್ರೆಷನ್ ನನ್ನ ಲೈಕ್ ಆಯ್ತದು. ಕೋಕಿಲ ಮೋಹನ್ ಗುಡ್ ಆಕ್ಟರ್, ಗುಡ್ ಆಕ್ಟರ್, ಬಹಳ ಜನನು ಇಷ್ಟಪಟ್ರು ಆ ಸಿನಿಮಾ ಬಂದಾಗ ಅವ್ರು ನೋಡಿ. ಸೊ ನನ್ಗೆ ಐ ಲೈಕ್ ಕೋಕಿಲ ಮೋಹನ್ ಬಿಕಾಸ್ ಅವನದೇ ಒಂದು ಸ್ಟೈಲ್ ಇತ್ತು, ಈಸ್ ಓನ್ ಲಿಟಲ್ ಸ್ಟೈಲ್. ಏನು ಅಂದ್ರೆ ಅಲ್ಲಿ ಕೂತ್ಕೊಂಡು ಅವ್ರದೇ ಒಂದು ಸ್ವಲ್ಪ ಜಂಬದಲ್ಲಿ ಅವ್ರದೇ ಒಂದು ಸಣ್ಣ ಅಹಂಕಾರ, ಒಂದು ವೈಯಕ್ತಿಕವಾದಂತ ಅಂದ್ರೆ ಸಿನಿಮಾಗ್ ಬೇಕಾದಂತದ್ದು, ಕ್ಯಾರೆಕ್ಟರ್ ಬೇಕಾದಂತದ್ದು. ಹಾ, ಕ್ಯಾರೆಕ್ಟರ್ ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು ಕೋಕಿಲ ಮೋಹನ್ ಅವರು. ಒಳ್ಳೆ ಮನುಷ್ಯ ಕೂಡ, ಪಾಪ ಬಂದು ಮಾತನಾಡೋರು, ಒಂದೆರಡು ಸತಿ ಮಾತಾಡಿದ್ವಿ ನಾವು ಅವಾಗ. ಸೊ ಈ ತರ ನನಗೆ ಕೋಕಿಲ ಮೋಹನ್ ಖಂಡಿತವಾಗಿ ಜ್ಞಾಪಕ ಇದೆ. ಅವ್ರದ್ದು ಒಂದು ಶೂಟಿಂಗ್ ನಡೀತಾ ಇತ್ತು ರಾತ್ರಿ, ಅಲ್ಲೇ ಕೂತ್ಕೊಂಡು ಅವರು ರೂಮ್ನಲ್ಲಿ ಒಂದು ಡ್ರಮ್ ಹೊಡಿತಾ ಇದ್ರು, ಏನೇನು ಹೇಳ್ತಾ ಇದ್ರು, ಅವ್ರ ತಾಯಿಗೇನೋ ಮಾತನಾಡ್ತಾ ಇದ್ರು. ಸೊ ಎಲ್ಲ ಇದು ಸ್ವಲ್ಪ ನೆನಪಿದೆ ನನಗೆ. ಅವರ ಕಮ್ಯುನಿಕೇಶನ್ ವಾಸ್ ಗುಡ್, ಅವ್ರ ಹೀಸ್ ಒಂದು ಸ್ಟೈಲ್ ಆಫ್ ಸ್ಪೀಕಿಂಗ್ ವಾಸ್ ಆಲ್ಸೋ ಗುಡ್. ಸೊ ಈ ರೀತಿ ನಾನು ಕೋಕಿಲ ಮೋಹನ್ ಅವರ ಜ್ಞಾಪಕ ಬರ್ತದೆ ನನಗೆ. ಥ್ಯಾಂಕ್ ಯು ಸುರೇಶ್, ಥ್ಯಾಂಕ್ ಯು, ಥ್ಯಾಂಕ್ ಯು. ಅವ್ರ ಚಿತ್ರದ ನಾಯಕ ಅವರು, ಪಾಪ ಹಿ ಟ್ರೈ ಟು ರೀಕಲೆಕ್ಟ್ ಸರ್ಟನ್ ಥಿಂಗ್ಸ್, ಪಾಪ ಅವ್ರಿಗೆ ಅಷ್ಟು ಜ್ಞಾಪಕ ಬರಲಿಲ್ವಂತೆ. ಬಟ್ ನನಗೆ ಏನು ಜ್ಞಾಪಕ ಇದೆ ಅದನ್ನು ಹೇಳಿದೀನಿ. ಐ ವಾಂಟ್ ಟು ಟಾಕ್ ಅಬೌಟ್ ಮೋಹನ್ ಅಂತ ಹೇಳ್ಬಿಟ್ಟು ಫೋನಲ್ಲಿ ನನಗೆ ಇಟ್ಸ್ ವೆರಿ ನೈಸ್ ಆಫ್ ಯು, ಇಟ್ಸ್ ವೆರಿ ನೈಸ್ ಆಫ್. ಬಟ್ ಅದೇ ಹೇಳಿದ್ದಲ್ಲ, ಆ ಪಿಕ್ಚರಲ್ಲಿ ಅವರು ಅವರೇ ಹೀರೋ. ನನಗೆ ಈ ಈ ಪರ್ಟಿಕ್ಯುಲರ್ ಈ ಡ್ರಮ್ ಹೊಡೆಯೋ ಸೀನನ್ನು ಮಲಯಾಳಿ ಡೈರೆಕ್ಟ್ರಿ ಇದ್ರನ್ನ ಎಡಿಟಿಂಗ್ ರೂಮಲ್ಲಿ ಈ ಒಂದು ಶಾರ್ಟ್ ನೋಡಿದ್ರೆ ನನ್ನನ್ನು ಮಲಯಾಳಂ ಫಿಲ್ಮ್ಗೆ ಹೀರೋಗೆ ಕರೆದಿದ್ದೆ. ಹೆಂಗೆ ನನ್ನನ್ನು ಸೆಲೆಕ್ಟ್ ಮಾಡಿದ್ರು, ಯಾಕಂದ್ರೆ ನಾನು ಯಾರಂತ ಅವ್ರು ಗೊತ್ತಿಲ್ಲ, ಅವ್ರು ನಮ್ಗೆ ಗೊತ್ತಿಲ್ಲ, ನಾನು ಬೆಂಗಳೂರು ಹುಡುಗ ಇಲ್ಲಿಗೆ ಬಾ ಮಡ್ರಾಸಿಗೆ ಕರೆಸಿ ಯಾರೆ ಅಂದರೆ ಅವಾಗ ಅವ್ರು ಹೇಳಿದ್ರು, ನಾನು ಐ ಸಾ ಯುವರ್ ಬಿಟ್ ಇನ್ ಮೂವಿ ಅಲ್ಲ ಇನ್ ಭಕ್ತೋತ್ಸವ ಎಡಿಟಿಂಗ್ ಇದ್ರೊಳಗೆ ನೋಡಿದೆ.
ಐ ಥಾಟ್ ಯುವರ್ ಆ್ಯಪ್ಟ್ ಅಂತ ಕರೆದೆ ಅಂತ ಹೇಳೋದು. ಈ ಈ ತ ಅದೇ ಈ ಹೊಡ್ಕೊಂಡು ಮಾತಾಡೋದೆ ಅವ್ರು ನೋಡಿದ್ದ ಅಂತ ಇವ್ರು ಹೇಳಿದಾಗ ಗೊತ್ತಾಯ್ತು. ಮಲಯಾಳ ಮೂವಿ ನೇಮ್ ಸರ್? ಮದಾಲಸ. ಜೆ ಜೆ ವಿಲಿಯಮ್ಸ್ ಅಂತ ಅವತ್ತಿಗೆ ಬಹಳ ದೊಡ್ಡ ಕ್ಯಾಮ್ರಾಮನ್, ಫಸ್ಟ್ ಡೈರೆಕ್ಷನ್ ಆ್ಯಂಡ್ ಕ್ಯಾಮ್ರಾ ವರ್ಕು. ದೇವ್ರದಿಂದ ಆ ಪಿಕ್ಚರ್ ಚೆನ್ನಾಗಿ ಹೋಯಿತು. ಸೊ ಇದು ಸುರೇಶ್ ಅವ್ರ ಜೊತೆ ನನ್ನ ಸತ್ತವ್ರಲ್ಲೂ ಅವ್ರ ಬಗ್ಗೆ ಅವ್ರ ನಮ್ಮ ಜೊತೆ ಇದ್ದವರು ಅಪರಿಚಿತನಲ್ಲೂ ಇದ್ದರು, ಭಾಳ ಖುಷಿಯಾಯಿತು. ಸೊ ಥ್ಯಾಂಕ್ ಯು ಸುರೇಶ್ ಸರ್. ಥ್ಯಾಂಕ್ ಯು ಸುರೇಶ್. ಥ್ಯಾಂಕ್ ಯು ಸೋ ಮಚ್ ಮೋಹನ್ ಸರ್ ಬಗ್ಗೆ ಪ್ರೀತಿಯಿಂದ ಮಾತಾಡೋದಕ್ಕೆ. ಥ್ಯಾಂಕ್ ಯು ಸುರೇಶ್ ಸರ್. ಗಾಡ್ ಈಸ್ ಸೋ ಕೈಂಡ್ ಅದ, ದೇವ್ರ ದಯೆನದು ಮುಖ್ಯವಾಗಿ. ಯಾಕಂದರೆ ಇವರೆಲ್ಲ ನಿರ್ದೇಶಕರು ನಾನು ಬರೋ ಟೈಮಲ್ಲಿ ಹೊಸತನದ ಮಾಡಿ ಹೊಸ ಹೊಸ ರೀತಿಯ ಸಿನಿಮಾಗಳು ಮಾಡಿ ಗೆದ್ದಂಥ ಹೆಸರಾಂತ ನಿರ್ದೇಶಕರು.